ಮಾತ್ರ ಸ್ವಾತಂತ್ರ್ಯವನ್ನು ಹಕ್ಕನ್ನು ಕಿತ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ. ಪ್ರತಿಭಟನೆ ಅವ್ರ ಹಕ್ಕು, ಪ್ರತಿಭಟನೆ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಆದರೆ ಹೆಂಗಂದ್ರೆ ಹಂಗೆ ಪ್ರತಿಭಟನೆ ಮಾಡ್ತೀವಿ, ಬೀದಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿದೆ, ಸುಪ್ರೀಂ ಕೋರ್ಟು ಹೇಳಿದೆ ನೀವು ಪ್ರತಿಭಟನೆ ಮಾಡುವಾಗ ಯಾರಿಗೂ ಸಾರ್ವಜನಿಕರಿಗೆ ಆಸ್ತಿಪಾಸ್ತಿಗಳಿಗೆ ತೊಂದರೆ ಆಗಬಾರ್ದು, ನಷ್ಟ ಆಗಬಾರ್ದು ಅಂತ ಸುಪ್ರೀಂ ಕೋರ್ಟೇ ಹೇಳಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ. ಆಗಿರುವಾಗ ಅವರು ಅದನ್ನು ಸುಪ್ರೀಂ ಕೋರ್ಟಿಗಿನ್ನ ಇವರೇನು ದೊಡ್ಡವರಾಗೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ನು ಕೂಡ ಗಮನದಲ್ಲಿಟ್ಕೊಂಡು ಇವರು ಪ್ರತಿಭಟನೆ ಮಾಡಬೇಕು, ಮಾಡೋದನ್ನು ನಾವು ಬೇಡ ಅಂತ ಹೇಳೋದಿಲ್ಲ. ಈಗ ಸದನ ನಾಳೆಯಿಂದ ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅಧಿವೇಶನ, ಅಲ್ಲಿ ಕೂಡ ಅವರು ಪ್ರಸ್ತಾಪ ಮಾಡ್ಬೋದಲ್ಲ. ಥ್ಯಾಂಕ್ ಯು. ಹಾಂ.